ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಮಧ್ಯೆ ಎರಡು ತಂಡವಾಗಿದೆ ಡಿಕೆಶಿ ಹಾಗೂ ಸಿದ್ದರಾಮಯ್ಯನವರ ತಂಡದ ಮಧ್ಯೆ ಯುದ್ಧ ಆರಂಭವಾಗಿದೆ ಎಂದು ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ವಾಗ್ದಾಳಿಯನ್ನ ಮಾಡಿದರು ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ ಮಾತನಾಡಿದ ಅವರು ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಹಾಗೂ ಡಿಕೆಶಿ ವಿರುದ್ಧ ಮಾತನಾಡುತ್ತಾರೆ ಅವರ ಲೋಪದೋಷಗಳನ್ನು ಅವರೇ ಜನತೆ ಮುಂದೆ ಹೇಳ್ತಿದ್ದಾರೆ ಇದರಿಂದ ಕಾಂಗ್ರೆಸ್ ಪಕ್ಷ ಅವನತಿ ಆಗ್ತಿದೆ ಎಂದರು ಪ್ರಯತ್ನಗಳನ್ನು ಅವರು ಮಾಡ್ತಾರೆ ಅನಾವಶ್ಯಕ ಯಾಕಂತಂದ್ರೆ ಅವರ ಪಕ್ಷದವರೇ ಅವರ ವಿಚಾರಗಳನ್ನು ಜನರ ಮುಂದೆ ಬಿಡುವಂತ ಸಂದರ್ಭದಲ್ಲಿ ವಿರೋಧ ಪಕ್ಷ ಅವರ ವಿರೋಧಿಗಳಿಗಾಗಿ ನಾವು ಹೇಳ್ತಕ್ಕಂತದ್ದು ಅನಾವಶ್ಯಕತೆ ಇಲ್ಲ ಇನ್ನು ಅನೇಕ ಜನ ಸಿದ್ದರಾಮಯ್ಯ ವಿರುದ್ಧನೂ ಮಾಡ್ತಕ್ಕಂತವರು ಇದ್ದಾರೆ ಡಿಕೆ ಶಿವಕುಮಾರ್ ವಿರುದ್ಧನೂ ಮಾಡ್ತಕ್ಕಂತವರು ಇದ್ದಾರೆ ಅವರವರ ಲೋಪವೋ ದೋಷಗಳನ್ನು ಅವರೇ ಎತ್ತಿ ಜನರ ಮುಂದೆ ಇಡತಕ್ಕಂತ ಪ್ರಯತ್ನಗಳನ್ನು ಅವರು ಮಾಡ್ತಾ ಇದ್ದಾರೆ ಇನ್ಮೇಲೆ ಕಾಂಗ್ರೆಸ್ದ ಅವನತಿ ಪ್ರಾರಂಭ ಆಗಿದೆ ಬಹುಶಃ ಅನೇಕ ರಾಜ್ಯದಲ್ಲಿ ಕಳ್ಕೊಂಡೋಗಿದೆ ನಮ್ಮ ರಾಜ್ಯದಲ್ಲೂ ಕೂಡ ಅದು ಕಳ್ಕೊಳ್ಳತಕ್ಕಂತ ಸನ್ನಿವೇಶ ನಮ್ಮ ಬಾಗಿಲ ಮುಂದೆ ಬಂದಿತ್ತು ಡಿಕೆ ಶಿವಕುಮಾರ್ ಅವರ ಒಂದು ತಂಡ ಇದೆ ಮತ್ತು ಸಿದ್ದರಾಮಯ್ಯ ಅವರ ಒಂದು ತಂಡ ಇದೆ ಒಂದು ತಂಡದ ಮೇಲೆ ಯುದ್ಧ ಮಾಡತಕ್ಕಂತ ಕೆಲಸವನ್ನ ಪ್ರಾರಂಭ ಮಾಡಿದೆ ಇದು ನಾನು ಹೇಳ್ತಾ ಇಲ್ಲ ಇಡಿ ರಾಜ್ಯದ ಜನನು ಹೇಳ್ತಾ ಇದೆ ಅದನ್ನ ನೀವು ಕೂಡ ಬಹಳಷ್ಟು ಜನ ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದಿ ನೀವೇ ಅದಕ್ಕೆ ಟೈಟಲ್